ತಾನೇ ನನ್ನ ಹೆಂಡತಿ ಬಂದಂತೆ ಕಾಣುತ್ತದೆ. ಮಗು ಮಗು ಚೆನ್ನಾಗಿದೆಯೋ? ಬಹಳ ಸುಂದರವಾಗಿದೆ ಮಗು. ನಿನ್ನ ಹೆಂಡತಿ ಎಲ್ಲಿ ರುದ್ರ? ಗೌರಮ್ಮ ದಣಿಯರ ನನ್ನ ಹೆಂಡತಿ ಈ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟು ನನ್ನ ಹೆಂಡತಿ. ನಿನ್ನ ಹೆಂಡತಿ ಏನು ರುದ್ರ? ನಿನ್ನ ಹೆಂಡತಿ ಏನಾಗಿದೆ? ಅವಳು ಆತ್ಮಹತ್ಯೆ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟು ಸತ್ತು ಹೋದ ದಣಿಯರ. ನಿಜ ದಣಿಯರ. ತವರು ಮನೆಗೆ ಹೋಗಿ ಬರ್ತೀನಂತ ಹೇಳಿದ ನಿನ್ನ ಹೆಂಡತಿ ಬರದು ಮಾಡಿ ಕಳಿಸಿದಳೆ ರುದ್ರ. ಅವಳು ನಿನ್ನ ಹೆಂಡತಿ ಸತ್ತಿಲ್ಲ ರುದ್ರ, ನನ್ನ ಒಳ ಹುಟ್ಟಿದ ತಂಗಿ ಸತ್ತಿಲ್ಲ. ನನ್ನ ಒಳ ಹುಟ್ಟಿದ ತಂಗಿ ಸತ್ತಿದ್ದಾಳೆ ರುದ್ರ. ಭಗವಂತ ನಿನ್ನ ಬಾಯಿನಲ್ಲಿ ಎಂತ ದುರಂತ ತಂದಿಟ್ಟನು ರುದ್ರ. ನಿಜ ದಣಿಯರ. ಸೃಷ್ಟಿಕರ್ತನ ಶಳತಕ್ಕೆ ಸಿಕ್ಕು ನನ್ನ ಸಂಸಾರ ನುಚ್ಚು ನೂರಾಯಿತು. ಬಡತನದ ಬೇಗುದೆಯಲ್ಲಿ ಬಾಳ ಎಷ್ಟೇ ಭಾರವಾದರೂ ಭಯ ಪಡದೆ ಬದುಕುತ್ತಿದ್ದೆ. ಬದುಕೆಂಬ ಬಂಡಿಯು ನಾವಿಬ್ಬರು ಗಂಡ ಹೆಂಡರು ಜೋಡೆತ್ತುಗಳಾಗಿ ಸಾಗಿಸುತ್ತಿದ್ದೆವು. ಆ ಬದುಕೆಂಬ ಬಂಡೆಯ ಗಾಲಿಯಿಂದ ಕಳಚಿ ಹೋಯಿತು. ಆ ನನ್ನ ಬದುಕು ಬರಡಾಯಿತು. ಹೆಂಡತಿ ನೀಡಿ ಹೋದ ಮಗು ಅನಾಥಳಾದಳು. ಈ ಪಾಪಿ ಮಗು ಹುಟ್ಟದಿದ್ದರೆ ನನ್ನ ಹೆಂಡತಿ ಖಂಡಿತ ರುದ್ರ, ನಿನ್ನ ಕಲ್ಪನೆ ತಪ್ಪಾಗಿದೆ ರುದ್ರ, ಕಲ್ಪನೆ ತಪ್ಪಾಗಿದೆ. ಕೈ ಸುಟ್ಟ ಕೋಪಕ್ಕೆ, ದೀಪದಿಂದ ಕೈ ಸುಟ್ಟ ಕೋಪಕ್ಕೆ ಪಣತಿಯನ್ನು ಹೊಡೆಯಬಾರದು ರುದ್ರ. ಯಾರ ಸಾವಿಗೆ ಯಾರ ಜನನವು ಕಾರಣವಲ್ಲ, ಯಾರ ಜನನಕ್ಕೂ ಯಾರ ಸಾವು ಕಾರಣವಲ್ಲ. ಈ ಭೂಮಿ ಮೇಲೆ ಹುಟ್ಟುವರು ಹುಟ್ಟುತ್ತಾರೆ, ಸಾಯುವರು ಸಾಯುತ್ತಾರೆ. ಆದರೆ ಯಾವುದೇ ಹುಟ್ಟು ಸಾವು ಸಂಬಂಧ ಕಟ್ಟಲು ನಾವ್ಯಾರು? ಅವರವರ ಭೋಗ ಅವರವರ ಬೆನ್ನಿಗೆ ಬಂದಿರುತ್ತದೆ ರುದ್ರ. ನೀನು ತಿಳಿದಿರುವುದು ತಪ್ಪು ರುದ್ರ, ತಪ್ಪು. ಈ ಭೂಮಿಗೆ ಬಂದದು ಬರಡು, ಇದು ಮೂರ್ಖತನ ರುದ್ರ, ತಿಳಿಯೋದು ಮೂರ್ಖತನ. ಅಂದ್ರೆ ನಾನು ಮಾಡಿಕೊಂಡ ಹೆಂಡತಿಯನ್ನ ಮರಿಬೇಕದಣಿ? ಮರೆಯಲೇಬೇಕು ರುದ್ರ, ಮರೆಯಲೇಬೇಕು. ಹುಟ್ಟಿದ ಮಾನವ ಈ ಪ್ರಪಂಚವನ್ನ ಮರೆಯುವಾಗ ಮಾಡಿಕೊಂಡ ಹೆಂಡತಿ ಎಷ್ಟು ದಿವಸದವಳು? ನನ್ನಿಂದ ಮಾಯವಾದುದೆಲ್ಲ ನಾವು ಮರೆಯಲೇಬೇಕು, ಮರೆಯಲೇಬೇಕು ರುದ್ರ, ಮರೆಯಲೇಬೇಕು. ಮಡದಿಯನ್ನು ಮರೆತರು ಮಡದಿ ನೀಡಿ ಹೋದ ಮಗುವಿನ ಭವಿಷ್ಯ ಹೇಗೆ ದಣಿ? ಹೇಗೆ ರುದ್ರ? ಈ ಮಗುವನ್ನು ಸಂತೈಸಿಕೊಳ್ಳೋದು ನಿನ್ನ ಕರ್ತವ್ಯ, ಅದೋ ಧರ್ಮ. ಈ ಮಗುವಿಗೆ ಅಂಬಿಕಾ ಅಂತ ನಾಮಕರಣ ಇಡು. ಈ ಮಗುವಿಗೆ ಕೂಲಿ ನಾಲಿ ಮಾಡಲು ಹಚ್ಚಬೇಡ. ಈ ಮಗುವಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸು, ಇದಕ್ಕೆ ಆಶ್ರಯ, ಒಳ್ಳೆಯ ಸುಶಿಕ್ಷಿತ ಸಾಲಿನಲ್ಲಿ ನಿಲ್ಲಿಸು. ಆದರೆ ಈ ಮಗುವಿಗೆ ಖರ್ಚು ವೆಚ್ಚ ಎಲ್ಲ ನಾನು ನೋಡಿಕೊಳ್ಳುವೆ. ಆದರೆ ಈ ಮಗು ನಿನ್ನದಲ್ಲ ರುದ್ರ, ನನ್ನ ಮಗಳೆಂದು ನಾನು ಭಾವಿಸಿಕೊಳ್ಳುವೆ. ಇದು ತಗೋ, ಈ ಮಗುವಿನ ಖರ್ಚಿಗಾಗಿ 50,000 ರೂಪಾಯಿ ರುದ್ರ. ಅಪ್ಪರ, ಈ ನಿಮ್ಮ ಋಣ ನಾ ಯಾವಾಗ ತೀರಿಸ್ಬೇಕ್ರಿ ಅಪ್ಪರ? ರುದ್ರ, ಒಬ್ಬರ ಋಣ ಒಬ್ಬರು ತೀರಿಸುವ ಕಾಲ ಬಂದೇ ಬರುತ್ತದೆ. ಆದರೆ ನೀನು ಈಗ ಎಲ್ಲವನ್ನು ಕಳೆದುಕೊಂಡು ಹಸಿದವನಾಗಿ ನಿಂತಿರುವೆ. ನಿನ್ನಂತವನಿಗೆ ಸಹಾಯ ಮಾಡುತ್ತಿದ್ದರೆ ಆ ದೇವರು ಮೆಚ್ಚುವನೆ. ಇರ್ಲಿ ರುದ್ರ, ಇರ್ಲಿ. ಈ ಮಗುವನ್ನು ಎಲ್ಲಿ ಬಿಡುವೆ? ಅಪ್ಪರ, ಈ ಊರಾಗಂತೂ ಇಲ್ಲೆಲ್ಲಿ ಬಿಡೋದಿಲ್ರಿ. ನನ್ನ ತಂಗಿ ಹೊಟ್ಟಿ ಬದುಕಕ್ಕಂತ ಬೆಂಗಳೂರಿಗೆ ಹೋಗಿ ಬಹಳ ದಿವಸ ಆಯ್ತ್ರಿ ಅಪ್ಪ. ನನ್ನ ಹೆಂಡತಿ ತಮ್ಮ ಅರವಿಂದ್ ಅಂತ ಅಲ್ಲೇ ಅದಾನ್ರಿ. ಅಕ್ಕನ ಮಗಳಂದ ಬಳಕ ಪ್ರೀತಿಯಿಂದ ಜೋಪಾನ ಮಾಡ್ತಾರಂತ, ಅದಕ್ಕ ನಾ ಅಲ್ಲೇ ಬಿಡ್ಬೇಕಂತ ಮಾಡೀನ್ರಿ ಅಪ್ಪ. ಅಷ್ಟೇ ಮಾಡ್ರಿ ರುದ್ರ, ಹೋಗುನಿ ಬೆಂಗಳೂರಿಗೆ. ಆದ್ರೆ ಈ ಮಗು ಇನ್ನ ಹಸುಗುಸು, ಜಾಸ್ತಿ ಹೊತ್ತು ಇಲ್ಲಿರೋದು ಒಳ್ಳೇದಲ್ಲ. ಇರ್ಲಿ, ಹೋಗಿ ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಂತ ಹೇಳ್ಬಾರ್ದು. ಆಯ್ತಪ್ಪರ, ನಾ ಇನ್ನು ಹೋಗಿ ಬರ್ತೀನಿ.